ಫ್ರೆಂಡ್ಸ್, ನಾನು ನಿಮ್ಮನೆ ಹುಡುಗ ಮೋಹನ್ ಮಾತಾಡ್ತಾ ಇರೋದು. ಏನಪ್ಪ ಅಂತಂದರೆ, ಇನ್ನೂ ಯಶವಂತಪುರ ಮೇಲ್ಗಡೆಯಿಂದ ನೋಡಿದ್ರೆ ಹೆಂಗೆ ಕಾಣಿಸುತ್ತೆ ಅಂತ ಯಾರಿಗೂ ಗೊತ್ತಿರಲ್ಲ. ಆಲ್ಮೋಸ್ಟ್ ಇಲ್ಲಿ ಮೆಟ್ರೋ ಸ್ಟೇಷನ್ ಇದೆ, ಯಶವಂತಪುರ ರೈಲ್ವೆ ಸ್ಟೇಷನ್ ಇದೆ, ಯಾವ ಥರ ಇದೆ ಅಂತ ಗೊತ್ತಿಲ್ಲ. ಪ್ಲೀಸ್ ನೋಡಿ, ದಯವಿಟ್ಟು ನಮ್ಮ ಇಂಡಿಯನ್ ಫ್ಲ್ಯಾಗ್ ನೋಡಿ ಎಷ್ಟು ಚೆನ್ನಾಗಿ ಹಾರಾಡ್ತಾ ಇದೆ ನೋಡಿ. ಇದೇ ನಮ್ಮ ಇಂಡಿಯಾದ ಗತ್ತು ನೋಡಿ ಫ್ರೆಂಡ್ಸ್. ಇದು ನಮ್ಮ ಯಶವಂತಪುರ ರೈಲ್ವೆ ನಿಲ್ದಾಣ ನೋಡಿ. ನೀವು ಈಗ ಎಲ್ಲರೂ ಹಳ್ಳಿ ಕಡೆಯಿಂದ ಬರ್ತೀರಾ, ಹೆಂಗಪ್ಪ ಬಸ್ ಹತ್ತೋದು ಅವೆಲ್ಲ ಏನೂ ಚಿಂತೆ ಇಲ್ಲ. ಫಾಸ್ಟ್ ಮೂವಿಂಗ್, ಅದಕ್ಕೆ ಅಂತಲೇ ರೈಲ್ವೆ ಸ್ಟೇಷನ್ ಹಿಡಿತಲೇ ಸೀದಾ ಮುಂದೆ ಬಂದರೆ ಇಲ್ಲೇ ಇದೆ ನೋಡಿ, ಯಶವಂತಪುರ ಮೆಟ್ರೋ ಸ್ಟೇಷನ್. ಆರಾಮಾಗಿ ಮೆಟ್ರೋ ಹತ್ಕೊಂಡು ಯಾವ ಟ್ರಾಫಿಕ್ ಜಂಜಾಟ ಇಲ್ಲದಲೇ ಹೋಗ್ತಾ ಇರ್ಬೋದು, ಸರಿನಾ? ಮತ್ತು ಏನಾದರೂ ಶಾಪಿಂಗ್ ಹೋಗಬೇಕು ಅಂದರೆ ಅಲ್ಲೇ ಇದೆ ನೋಡಿ, ವೈಷ್ಣವಿ ಸಫೇರ್ ಅಂತ ಹೇಳಿ ಮಾಲ್. ಆ ಮಾಲಲ್ಲಿ ಬೇಕಾದ್ರೆ ಶಾಪಿಂಗ್ ಮಾಡ್ಕೊಬೋದು ನೋಡಿ. ನಮ್ಮ ಬೆಂಗಳೂರು ಎಷ್ಟೆಷ್ಟು ಅನುಕೂಲ ಮಾಡಿಕೊಟ್ಟಿದ್ದಾರೆ. ಇದು ಗೋವರ್ಧನ್ ಥಿಯೇಟ್ರು, ತುಂಬ ಹಳೇದು ರೀ, ಸಕ್ಕತ್ತಾಗಿದೆ ನೋಡಿ. 50 ಫ್ಲೋರ್ ಕಂಪ್ಲೀಟ್ ಆಗಿದೆ ಈಗ ತಾನೇ ಬಿಲ್ಡಿಂಗು. ಇದು ತುಮಕೂರು ಬೆಂಗಳೂರು ಹೈವೇ ನೋಡಿ, ಮೆಟ್ರೋ ಹೋಗ್ತಾ ಇದೆ ನೋಡಿ ಈಗ ತಾನೇ ಜಸ್ಟ್ ನೋಡಿದ್ರಾ? ನಿಮಗೂ ಒಂದು ಸತ ಈ ಥರ ಎಕ್ಸ್ಪೀರಿಯನ್ಸ್ ಆಗಬೇಕು ಅಂದರೆ ಮೆಟ್ರೋದಲ್ಲಿ ಓಡಾಡಿ, ತುಂಬ ಚೆನ್ನಾಗಿರುತ್ತೆ ನೋಡಿ ಫ್ರೆಂಡ್ಸ್. ನೋಡಿ, ನಮ್ಮ ಇಂಡಿಯನ್ ಫ್ಲ್ಯಾಗ್ ನೋಡೋಕ್ಕೆ ನಮಗೆ ತುಂಬ ಅದ್ಭುತ ಅನಿಸುತ್ತೆ. ಎಷ್ಟು ನಿಮ್ಮದೇ ಹಾರಾಡ್ತಾ ಇದೆ, ಯಾರ ಕಣ್ಣು ಬೀಳ್ದಂಗಿಲ್ಲಪ್ಪ ನಮ್ಮ ಫ್ಲ್ಯಾಗ್ ಮೇಲೆ. ನೋಡಿ, ಇದು ಯಶವಂತಪುರ ರೈಲ್ವೆ ಸ್ಟೇಷನ್ ಯಶವಂತಪುರ. ಅವ್ರು ಡೌಟ್ ಇರುತ್ತೆ ಹೆಂಗಪ್ಪ ಹೋಗೋದು ಹೆಂಗೆ ಅಂತ. ನೋಡಿ, ಇದು ಈ ಕಡೆಯಿಂದ ಬಂದರೆ ನಿಮಗೆ ಇಲ್ಲಿ ಮೆಟ್ರೋ ಕಡೆಯಿಂದ ಬಂದರೆ ಇದು 6 ಪ್ಲ್ಯಾಟ್ಫಾರಮು. ನೀವು ಅಲ್ಲಿದೆ ನೋಡಿ, ಆ ಮಾರ್ಕೆಟ್ ಕಡೆಯಿಂದ ಬಂದರೆ ಇದು ಮಾರ್ಕೆಟ್ ಎಲ್ಲ ಫುಲ್. ಇಲ್ಲಿಂದ ಬಂದರೆ ಅದು 1 2 3 4 5 ಇದು 6. ನಿಮಗೆ ತುಂಬ ಅನುಕೂಲ ಅಂದರೆ 6 ಕಡೆಯಿಂದ ಬರೋದೇ ಅನುಕೂಲ, ಯಾಕೆಂದರೆ ಎಲ್ಲದೂ ಫೆಸಿಲಿಟಿ ಸಿಗುತ್ತೆ. ಬ್ಯಾಕ್ ಸೈಡೆಲ್ಲ ಅಷ್ಟು ಫೆಸಿಲಿಟಿ ಇಲ್ಲ, ಬಸ್ಸಿನ ಫೆಸಿಲಿಟಿ ಆಗಲಿ ಏನೂ ಇಲ್ಲ. ಬಟ್ ನೀವೇನಪ್ಪ ಅಂದರೆ ಈ ಕಡೆಯಿಂದ ಬಂದರೆ ನಿಮ್ಗೆ ಎಲ್ಲದೂ ಅನುಕೂಲ ಇರುತ್ತೆ. ದಯವಿಟ್ಟು ನೋಡಿ, ಸಪೋರ್ಟ್